ಸಂಸಾರವನ್ನ ಆಸ್ತಿ ಆಸೆಗೋಸ್ಕರ ನನ್ನ ಹೆತ್ತ ತಂದೆ ತಾಯಿಯನ್ನು ಕೊಲೆ ಮಾಡಿ ಯಾರಿಗೂ ಗೊತ್ತಿಲ್ಲವೆಂದು ತಿಳಿದುಕೊಂಡೆ ಆ ಮಗನೇ. ನೆವರ್, ಅದು ಎಂದಿಗೂ ಸಾಧ್ಯನೇ ಇಲ್ಲ. ಲೇ ಜಯರಾಜ್, ನೋಡ್ತಾ ಇರು, ಗೊತ್ತಿಲ್ಲದ ಹೊತ್ತಿನಲ್ಲಿ ಮದುವೆಯಾರಿದ ಮಕ್ಕಳಂತೆ ನಿನ್ನ ಕಪಟ ಕರ್ಮದ ಅರಮನೆಗೆ ನುಗ್ಗಿ ನೀ ಮಾಡಿದ ಕರ್ಮದ ಕೆಲಸಕ್ಕೆ ಧರ್ಮ ಶಿಕ್ಷೆ ಕೊಡಿಸಿದಾಗಲೇ ನನ್ನ ಮನಸ್ಸಿಗೆ ಶಾಂತಿ. ಲೇ ಜಯರಾಜ್, ಬೀಸುವ ಬಿರುಗಾಳಿ ನಾನು. ಈ ಬಿರುಗಾಳಿಗೆ ಸಿಕ್ಕ ನಿನ್ನ ಜೀವನ ನರಕ ಯಾತನೆ ಅನುಭವಿಸುವ ಹಾಗೆ ಮಾಡದೆ ಹೋದರೆ ಇವನು ಸೇಡಿಗಾಗಿ ಗುರಿ ಇಟ್ಟ ಗುರಿಕಾರನೇ ಅಲ್ಲ. ಎಲ್ಲ ಬರ್ತಾವ ಹಾಯ್ತಾವ ಅಲ್ಲ. ಈ ಗಂಡಸರೇನ ಕಣ್ಣೆ ನೆತ್ತಿ ಮೇಲೆ ಇಟ್ಕೊಂಡು ಅಡ್ಡಾಡ್ತಾರ. ಚಂದನ್ ಹುಡುಗಿಯರ್ ಕಂಡ್ರ ಸಾಕ್ರಿ, ಬಂದು ಬಿಕ್ಕಿ ಹೊಡೆದು ಸಮಾಧಾನ ಮಾಡ್ಕೋತಾರ್ರಿ ಹೊಲಸು ಗಂಡಸರ. ಸಕ್ಕಿದ ಹೆಣ್ಣೆ, ನಿನ್ನಂತ ಬಣ್ಣ ಹೆಣ್ಣುಗಳನ್ನು ಮುಟ್ಟಿ ಹೇಸಿಗೆ ಮಾಡಿಕೊಳ್ಳುವ ಹೇಸಿ ಗಂಡಸಲ್ಲಿ ಈ ಕಲಿಯುಗದ ಕಾರಣ. ಮತ್ ಹಿಂಗ ಬಿತ್ತರಿಸುವ ನೀನು ಸರಿದು ಬರೋ ಸಂಗತಿ ಗೊತ್ತಿಲ್ಲವೇನ? ಅಂದರೆ ಮೈ ಮೇಲೆ ಕವರಿಲ್ಲದೆ ಬರುವುದನ್ನು ನೋಡಿ ಸರಿದು ಬರಲಿಕ್ಕೆ ನೀನೇನೋ ನಮ್ಮೂರಿಗೆ ಬಿಟ್ಟ ಬಸವಿ ಹಸುನ? ಬಾಯಿಗೆ ನಾಲಿಗೆ ಹಗುರಾಗೈತೆ, ಬಾಯಿ ಬಂದಾಗ ಮಾತಾಡಿದಿ. ಆ ನಿನ್ನ ನಾಲಿಗೆ ಕಿತ್ತು ಕೈಯಾಗ ಕೊಟ್ಟಿನಿ ಜೋಕೆ ಜೋಕೆ. ಹುಚ್ಚು ಹೆಣ್ಣೆ, ಜೋಕೆ ಮಾತುಗಳನ್ನೇ ಹೇಳಿ ಜಾರಿ ಹೋಗುವ ಜಾರಣಿನಿಂದ ಹಲ್ಲನ್ನು ಕಿತ್ತಿಸಿಕೊಳ್ಳಲಿಕ್ಕೆ ನಾನೇನು ಹಾಲು ಕುಡಿಯುವ ಹಸುಗುಸಲ್ಲ, ಸೃಷ್ಟಿಸುವ ನಿಮ್ಮಂತ ಗರ್ವ ತುಂಬಿದ ತರುಣಿಯರನ್ನು ಸರಿದಾರಿಗೆ ತರುವ ಸರದಾರನೇ ಈ ಕಲಿಯುಗದ ಕಾರಣ. ಅವನು ಎರಡು ನಮ್ಮ ಮಾವುಗಳು ಇದ್ದಂಗ ಮಾಡಿದ್ದೆ. ಇದು ಬೆರಣಿ ಐತ್ರಿ, ಹೆಂಗಾರ ಮಾಡಿ ಇಲ್ಲಿಂದ ನಾ ಪಾರಾಗ್ಬೇಕ್ರಿ. ಮೊದಲು ದೊಡ್ಡ ಆಡ್ರಿ ಎತ್ಕೊಂಡೋಗಿ ಏನೋ ಮಾಡಿದ್ರು ನಾ ಏನು ಮಾಡ್ಲಿ, ಮೊದಲು ಪಾರಾಗ್ಬೇಕ್ರಿ. ಎಪ್ರಿ ತಪ್ಪಾತ್ರಿ, ಅಪ್ಪ ನಾನು ಬಿಟ್ಟು ಬಿಡ್ರಿ, ನಾವು ಇಷ್ಟೆಲ್ಲ ನನ್ನ ಸಮಯವನ್ನು ವ್ಯಕ್ತ ಮಾಡಿದ ತಪ್ಪಿಗೆ ನಿನ್ನ ಹಾಗೆ ಬಿಟ್ಟರೆ ಆ ದೇವರ ಮೆಚ್ಚುತ್ತಾನ? ಮತ್ತೇನ್ ಮಾಡ್ಬೇಕು ಹೇಳ್ರಿ, ನೀವ್ ಹೇಳ್ದಂಗ ಮಾಡ್ತೀನಿ. ನಾನು ಅದೇನ್ ಹಾಡ್ಬೇಕೇನ್ರಿ, ಕುಣಿಬೇಕೇನ್ರಿ? ಮತ್ತ ಹಾಡ್ಬೇಕಾ? ನೀನು ಅದನ್ನ ಅದ್ ಹೇಳ್ ರಾಜ.
ಶೀಲಾ. ಶೀಲಾ, ಯಾರು ಇಲ್ಲದ ಸಮಯವನ್ನು ಸಾಧಿಸಿ ಈ ಮನೆಗೆ ಕಾಲಿಟ್ಟಿರುವೆನೆಂದಾಗ ಹೇಗಾದರೂ ಮಾಡಿ ಬಣ್ಣದ ಮಾತುಗಳಿಂದ ಅವಳನ್ನು ನನ್ನತ್ತ ಸೆಳೆಯಲೇಬೇಕು. ಜಯರಾಜ್, ನೀನು ಮಾಡುತ್ತಿರುವ ಮೋಸದ ಆಟಕ್ಕೆ ಬೇರೊಬ್ಬನ ಮಡದಿಯಾಗಿ ಈ ಮನೆ ಸೇರಿರುವಳು ನನ್ನ ಕನಸಿನ ಕನ್ಯಾ ಶೀಲಾ. ಶೀಲಾ, ಯಾರು ಇಲ್ಲದ ಸಮಯವನ್ನು ಸಾಧಿಸಿ ಈ ಮನೆಗೆ ಕಾಲಿಟ್ಟಿರುವೆನೆಂದಾಗ ಹೇಗಾದರೂ ಮಾಡಿ ಬಣ್ಣದ ಮಾತುಗಳಿಂದ ಅವಳನ್ನು ನನ್ನತ್ತ ಸೆಳೆಯಲೇಬೇಕು. ಜಯರಾಜ್, ನೀನು ಮಾಡುತ್ತಿರುವ ಮೋಸದ ಆಟಕ್ಕೆ ಬ್ರಹ್ಮ ಬಲೆಯನ್ನು ಹಿಡಿದು ಆ ಬಲೆಯೊಳಗೆ ನಿನ್ನ ತಂಗಿಯನ್ನು ಸಿಲುಕಿಸಿ ಮುಂದೊಂದು ದಿನ ನಿನ್ನನ್ನು ಅಲೆಮಾರಿಯನ್ನಾಗಿ ನಾ ಮಾಡದೆ ಹೋದರೆ ಇವನು ಪ್ರಳಯಾಂತಕ ಪೃಥ್ವಿರಾಜನೇ ಅಲ್ಲ. ದಿಢೀರಂತ ನೀನು ನಮ್ಮನೆ ಬಂದಿದ್ಯಾ? ಏನು ಇಲ್ಲ ಶೀಲಾ, ಸಿಟಿಯಲ್ಲಿ ಫ್ಯಾಕ್ಟರಿಗೆ ಸಂಬಂಧಪಟ್ಟ ಕೆಲಸವಿತ್ತು. ಮುಗಿಸಿಕೊಂಡು ಬರುವಾಗ ದಾರಿಯಲ್ಲಿ ಕಾರ್ ಕೈ ಕೊಟ್ಟಿತು. ನಡೆದುಕೊಂಡು ಬರುವಾಗ ನಿನ್ನ ನೆನಪಾಯಿತು. ನೋಡಿಕೊಂಡು ಹೋದರಾಯಿತು ಎಂದು ಬಂದೆ. ಹೌದು, ಏನಿದು ಶೀಲಾ? ಅದೇ ಉಟ್ಟ ಸೀರೆ, ಹಾಳಾದ ಮನೆ, ಏನಿತು ನಿನ್ನ ಸ್ಥಿತಿ? ಏನ್ ಮಾಡ್ಲಿ ಪೃಥ್ವಿರಾಜ್, ಪ್ರೀತಿ ಎಂಬ ಮಾಯಿಗೆ ಕಟ್ಟು ಬಿದ್ದು ಹಣೆ ಬರಕ್ಕೆ ಹೋಗಿ ಯಾರೋ ಅನ್ನೋ ಹಾಗೆ ಆ ದೇವರು ಬರೆದ ನಿರ್ಣಯಕ್ಕೆ ತಲೆ ದೂರ್ಲೇಬೇಕು ಅಲ್ವಾ? ಶೀಲಾ, ಸುಂದರವಾದ ಹೂದೋಟದಲ್ಲಿ ಬೆಳೆದ ಹೂವು ದೇವರಿಗೆ ಸಮರ್ಪಣೆಯಾಗಲು ಬಯಸುತ್ತದೆ ವಿನಃ ಸ್ಮಶಾನಕ್ಕೆ ಹೋಗುವ ಹೆಣಕ್ಕೆ ಅದೆಂದಿಗೂ ಸಮರ್ಪಣೆಯಾಗಲು ಬಯಸುವುದಿಲ್ಲ. ಹಾಗಿಂದ ಮಾತ್ರಕ್ಕೆ ಬಿಟ್ಟು ಬರೋದಿಕ್ಕಾಗುತ್ತಾ? ನೋಡು, ಪಾಲಿಗೆ ಬಂದಿದ್ದು ಅನುಭವಿಸ್ತಿದ್ದೆ. ಶೀಲಾ, ಸುಖದ ಸುಪ್ಪತ್ತಿಗೆಯಲ್ಲಿ ಹಾರಾಡಬೇಕಿದ್ದ ಹಕ್ಕಿ ಇಂದು ಜೈಲು ಹಕ್ಕಿ. ಹಾಗೆಂದ ಮಾತ್ರಕ್ಕೆ ಯೌವನದಲ್ಲಿ ಅನುಭವಿಸಬೇಕಾದ ಆಸೆಗಳನ್ನು ಬಲಿ ಕೊಡುವೆಯಾ? ಏನ್ ಮಾಡ್ಲಿ ಪೃಥ್ವಿರಾಜ್, ನಾನು ಕಂಡ ಕನಸುಗಳೆಲ್ಲ ಒಡೆದ ಕನ್ನಡಿಯಂತೆ ನುಚ್ಚು ನೂರಾಗಿ ಹೋಗಿದೆ. ನೋಡಿ, ಈ ಯೌವನದ ಹುಚ್ಚಾಟದಲ್ಲಿ ರೆಕ್ಕೆ ಪುಕ್ಕವನ್ನು ಬಿಟ್ಟು ಹಾರಾಡಬೇಕು ಅಂತ ಅಂದ್ರೆ ಶಂಕರನ ಹೆಂಡತಿ ಎಂಬ ಕಟ್ಟಳೆಗಳು ನನ್ನನ್ನ ಕಟ್ ಹಾಕ್ಬಿಟ್ಟಿದೆ. ನನಗೆ ಏನ್ ಮಾಡ್ಬೇಕು ಅಂತ ಶೀಲಾ, ಈ ಸಮಾಜದಲ್ಲಿ ಕಟ್ಟಳೆ ಎಂಬ ನಿಯಮವನ್ನು ಮಾಡಿ ಕಟ್ಟಳೆಯಾದಾಗ ಮತ್ತೊಬ್ಬರ ಗೋಡಿಗೆ ಹಾರುವ ಬಂಡ ಪಂಚಾಯಿತರಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಅಷ್ಟೇ ಏಕೆ, ಇಲ್ಲ ಸಲ್ಲದ ಮಾತುಗಳನ್ನು ಹೇಳಿ ಗಂಡ ಹೆಂಡಂದಿರ ಮಧ್ಯೆ ಜಗಳವನ್ನು ತಂದು ಅವರ ಸಂಸಾರವನ್ನೇ ಹಾಳು ಮಾಡಿ ಅವರ ಬದುಕನ್ನೇ ಅವರಿಗೆ ಮಿಂಡನಾಗಿ ಬದುಕುವ ಚಂಡ ಪಂಚಾಯಿತರಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಅಂದಾಗ ನೀನೇಕೆ ಭಯಪಡುವೆ? ಹೊಟ್ಟೆಗೆ ಹಿಟ್ಟಿಲ್ಲದೆ ಇದ್ರು ರತಿ ಸುಖ ಬೇಕು ಅಂತ ಬಯಸೋ ಈ ಹೆಣ್ಣಿನ ಜೀವಕ್ಕೆ ಸುಖ ಕೊಡೋ ಒಂದು ಗಂಡಿನ ತೋಳ್ ತೆಕ್ಕಿಬೇಕು. ಆದ್ರೆ ಆ ತುಂಬಿದ ಕುಟುಂಬದಲ್ಲಿ ತಂದೆ ಮಾತಿಗೆ ತಕ್ಕಂತೆ ನಡೆಯೋ ಆ ನನ್ನ ಗಂಡನಿಂದ ಇದನ್ನ ಕೊಡೋದಿಕ್ಕೆ ಸಾಧ್ಯವಲ್ಲ. ಶೀಲಾ, 7 ಕೋಟಿ ಜೀವರಾಶಿಯನ್ನು ದಾಟಿ ಬಂದ ಮನುಷ್ಯ ಜನ್ಮವಿದು. ಅಂದಾಗ ಮತ್ತೆ ಮತ್ತೆ ಹುಟ್ಟಿ ಬರಲು ಇದು ಮನುಷ್ಯ ಜನ್ಮವಲ್ಲ. ಹಾಗೆಂದ ಮಾತ್ರಕ್ಕೆ ಚಿಕ್ಕ ಸಮಯವನ್ನು ಹಾಳು ಮಾಡಿಕೊಳ್ಳದೆ ಸುಖ ಅನುಭವಿಸಬೇಕು. ಏನಂತೀಯ? ಸುಖ ಅನುಭವಿಸ್ಬೇಕು ಅಂತ ಸರಿ ಇಲ್ಲದೆ ಇರುವ ದಾರಿಯನ್ನು ಹಿಡಿದ್ರೆ ಒಪ್ಪುತ್ತಾ ಈ ಸಮಾಜ? ಶೀಲಾ, ಈ ಸುಂದರವಾದ ಹುಡುಗಿಯನ್ನು ಸುಖ ಕೊಡಲಿಕ್ಕೆ ಕರೆದಾಗ ಒಳ್ಳೆ ಎಂದಾಕ್ಷಣ ಮರುದಿನವೇ ಸೂಳೆ ಪಟ್ಟ ಕಟ್ಟುವುದು ಈ ಹಲಕಟ್ಟ ಸಮಾಜ. ಅಷ್ಟೇ ಏಕೆ, ಬಡವರ ಹೆಂಡತಿ ಸುಂದರಿಯಾಗಿದ್ದರೆ ಅವಳ ಸಂಸಾರ ಅವಳನ್ನು ಸುಖ ಕೊಡಲಿಕ್ಕೆ ಕರೆದಾಗ ಅವಳಿಗೆ ಸೂಳೆ ಪಟ್ಟ ಕಟ್ಟುವುದು ಈ ಹಲಕಟ್ಟ ಸಮಾಜ. ಅಷ್ಟೇ ಏಕೆ, ವಯಸ್ಸು 60 ಮೀರಿದರು 6 ವರ್ಷದ ಹಸುಳೆಯನ್ನು ಅತ್ಯಾಚಾರ ಮಾಡುವುದು ಈ ಹಲಕಟ್ಟ ಸಮಾಜ. ಅಂದಾಗ ನೀನೇಕೆ ಚಿಂತಿಸುವೆ? ಹಾಗಾದ್ರೆ ಪೃಥ್ವಿರಾಜ್, ನೋಡು, ಈ ಯೌವನವನ್ನ ಮುಚ್ಚಿಟ್ಟು ಸುಖದ ಕುಪ್ಪತ್ತಿಗೆಯಲ್ಲಿ ತೇಲಾಡು. ಹೌದು ಶೀಲಾ, ನೀನು ಸಾವಿರಾರು ಸಾರಿ ವಿಚಾರಿಸಿದರು ನಿನಗೆ ಸಿಗುವುದೊಂದೇ ಉತ್ತರ, ಅದು ಪ್ರಣಯ ಸುಖ. ನೀ ನನ್ನವಳಾದರೆ ಸರಳವಾಗಿ ಸಾಗಿಸಬಲ್ಲೆ ನಾನಿನ್ನ ಪ್ರಾಣ ಸಖ. ಏನಂತೀಯ?
ರಾಜ್, ನನ್ನ ನಿನ್ನ ಪ್ರಣಯದ ಆಟ ಏನಾದ್ರೂ ನಮ್ಮ ಮನೆಯವರಿಗೆ ಗೊತ್ತಾದ್ರೂ ನನಗತಿ ವಿದ್ಯಾವಂತನಾದರೂ ಬುದ್ಧಿ ಇಲ್ಲದ ನಿನ್ನ ಗಂಡ, ಬಿಸಿಲು ಬೇಗೆಯಲ್ಲಿ ಬೆಂದ ಆ ನಿನ್ನ ಭಾವ, ಅಪ್ಪ ಹಾಕಿದ ಆಲದ ಮರಕ್ಕೆ ನೀರೆರೆಯುವ ನಿನ್ನ ಅಕ್ಕ ಭಾವ, ಇಂಥವರಿಗೆ ನೀನು ಭಯ ಪಡುವೆಯಾ? ಹಾಗೇನಾದರೂ ನಿನಗೆ ತೊಂದರೆ ಬಂದರೆ ಮರುಕ್ಷಣದಲ್ಲೇ ನನ್ನ ಮನದ ಮಹಾರಾಣಿಯಾಗಿಯನ್ನಾಗಿ ಮಾಡಿಕೊಳ್ಳುವೆ, ಚಿಂತಿಸಬೇಡ. ಹಾಗೇನೂ ಇಲ್ಲ ನೋಡಿ, ಇಷ್ಟು ದಿನ ನನ್ನ ಮನಸ್ಸಿನಲ್ಲಿ ಏನೋ ಒಂದು ನೋವಿತ್ತು, ಅದನ್ನ ದೂರ ಮಾಡಿದ ಹಮ್ಮಿರ ನೀವು. ಕಮಾನ್ ಡಿಯರ್. ಪ್ರೇಮದ ಕಾಣಿಕೆಯಾಗಿ ಸ್ವಾತಿ ಮಳೆಯಾಗಿ ಸುರಿಸುವಂದು ಸುಮಧುರ ಗೀತೆಯನ್ನು ನಮಗೆಂದು ಅನುಪಮ ಸ್ವರ್ಗದ ಲೋಕದ ಸುಂದರಿ ಸ್ವರ್ಗದ ಸುಂದರಿಯೋ ಅನುಪಮ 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 ಪುಟಪುಟದಲ್ಲಿ ರೇಣುಕಾಗೆ ಅಚ್ಚಾಗಿವೆ ನನ್ನ ಬಾಳ ಪುಟಪುಟದೊಳಗೆ ರೇಣುಕಾಗೆ ಅಚ್ಚಾಗಿರುವೆ ನನ್ನ ಬಾಳಿನ ತೋಟಯ ನೀನು ಕಾಯರಾಶಿಯ ಸಂಗಮ ನೀನು ನನ್ನ ಬಾಳಿನ ತೋಟಯ ನೀನು ಕಾಯರಾಶಿಯ ಸಂಗಮ ನೀನು ಸ್ವರ್ಗದ ಸುಂದರಿಯು ನೀನು ಭಾರಿ ಅನುಪಮ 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 ಸಂಗಮ ಸಂಗಮ ಸಂಗಮ
ಬೆಂದು ನೊಂದಿರುವ ಈ ನನ್ನ ಮನಸ್ಸಿಗೆ ಮುಂಗಾರು ಮಳೆಯಾಗಿ ತಂಪನ್ನು ನೀಡಿದೆ. ಹಾ, ಇಂದು ನನ್ನ ಅಕ್ಕ ಬಾವ ಬರೋ ಸಮಯ ಆಯ್ತು. ನಾನು ಅವರಿಗೆ ಅಡುಗೆ ಮಾಡಬೇಕು. ನಾನಿನ್ನು ಹೋಗ್ಲಾ? ಶೀಲಾ, ಹಾಗಾದರೆ ನಮ್ಮ ಮುಂದಿನ ಭೇಟಿ ಮನೆಯಲ್ಲಿ ಯಾರು ಇಲ್ಲದೆ ಇರ್ಬೇಕಾದ್ರೆ ಹೇಳಿ ಕಳಿಸ್ತೀನಿ. ಓಕೆ, ಬಾಯ್. ಹೋಗು ಶೀಲಾ, ಆ ಬೀಚಿದ ಮೋಸದ ಗಾಣದಲ್ಲಿ ಚಿಕ್ಕು ಹಾಕಿಕೊಂಡಿರುವ ಮೀನು ನೀನು. ನಾನಾಡಿದಂತೆ ನೀನಾಡಲೇಬೇಕು. ಚಿಕ್ಕ ಚಿಕ್ಕ ಪ್ರಾಣಿಗಳನ್ನು ತಿಂದು ಹಾಕಿದ ನಿಮ್ಮಣ್ಣನಿಗೆ ಹೊಂಚು ಹಾಕಿ ರಾಜ, ನಿನ್ನ ತಂಗಿಯಿಂದಲೇ ನಿನ್ನ ಪ್ರಾಣಕ್ಕೆ ಕುತ್ತುಕೊಂಡು ನಿನ್ನ ಸರ್ವಾಸ್ತಿಯನ್ನು ದೋಚಿಕೊಂಡು ನಾನಿಲ್ಲಿಂದ ಪರಾರಿಯಾಗದಿದ್ದರೆ ಇವನ ಪ್ರಳಯ ಅಂತ ಪೃಥ್ವಿರಾಜನೇ ಅಲ್ಲ. ಮನೆಯಲ್ಲಿ ಅಕ್ಕ ಮನೆಯಲ್ಲಿಲ್ಲ. ಇವತ್ತು ಮಂಗಳವಾರ ಅಲ್ವಾ, ದುರ್ಗಾದೇವಿ ದೇವಸ್ಥಾನಕ್ಕೆ ಹೋಗಿದ್ದಾಳೆ. ಹಾ, ಇಲ್ಲೇ ಬಿಡ್ಬೋದು. ನೋಡಮಸಿಲ್ಲ, ಮನೆ ಕಡೆ ಯಾರಾದ್ರೂ ಬಂದಿದ್ರೇನಮ್ಮ? ಇಲ್ಲ, ಬೆಳಗ್ಗೆಯಿಂದ ಯಾರೂ ಬಂದಿಲ್ಲ. ಯಾಕೂ ಇಲ್ಲ ಮಸಿಲ್ಲ, ಇಲ್ಲ. ಮನೆಯಲ್ಲಿ ಯಾರು ಇಲ್ಲದ ಸಮಯವನ್ನ ಸಾಧಿಸಿ ಕಳ್ಳ ಬೆಕ್ಕೊಂದು ಮನೆಗೆ ನುಗ್ಗಿ ಹಾಲು ಕುಡಿಬಿಟ್ಟು ಅಂತ ಹೊಂಚಾಗ್ತಾ ಇತ್ತಮ್ಮ. ಅಷ್ಟರಲ್ಲಿ ಈ ಮನೆಯ ಮಾಲೀಕ ಬಂದ ತಕ್ಷಣ ಬಾಲ ಮುಗಿದುಕೊಂಡು ಓಡಿ ಹೋಯ್ತಮ್ಮ. ಕೇಳಿದೆ ಭಾವ, ಕದ್ದು ಹಾಲು ಕುಡಿಯೋದು ಹೆಚ್ಚಿನ ಹುಟ್ಟುಗುಣ. ಇದು ಹಿಂದೆ ಮಾತಲ್ಲ, ತಲತಲಾಂತರದಿಂದ ಬಂದಿರೋ ಬೆಕ್ಕಿನ ಹುಟ್ಟುಗುಣ ಅಂತ ಆದ್ಮೇಲೆ ನಾವು ನೀವು ಏನ್ ಮಾಡೋಕ್ಕಾಗುತ್ತೆ? ನಿನ್ ಮಾತು ನಿಜನಮ್ಮ. ಕದ್ದು ಹಾಲು ಕುಡಿಯುವ ಬೆಕ್ಕುಗಳು ತುಂಬಿಕೊಂಡಿರುವ ಈ ಸಮಾಜದಲ್ಲಿ ತುಂಬಿದ ಹಾಲಿನ ಬಿಂದಿಗೆಯನ್ನ ಬಾಯಿ ತೆರೆದಿಡುವಷ್ಟು ಮುಟ್ಟಾಳ ಮನೆತನದ ಮಾಲೀಕ ನಾನಲ್ಲಮ್ಮ. ಆ ಕಳ್ಳ ಬೆಕ್ಕು ಬರುವ ಸಮಯವನ್ನರಿತು ಅದಕ್ಕೆ ಬಿಸಿನೀರು ಉಗ್ಗಿ ಭಯ ಹುಟ್ಟಿಸುವ ಮಾನವಂತನ ಮನೆತನ. ಇದು ಮಾನವಂತನ ಮನೆತನ. ಭಾವ, ಹೆದರಿಸಿದ ಮಾತ್ರಕ್ಕೆ ಬೆಕ್ಕು ಮನೆಗೆ ಬರೋದನ್ನ ನಿಲ್ಲಿಸಬಹುದು, ಆದ್ರೆ ಕದ್ದು ಹಾಲು ಕುಡಿಯೋದನ್ನ ನಿಲ್ಲಿಸಿ ಬದುಕೋದು ಸಾಧ್ಯ. ಹೌದಾ ನೋಡುವ, ಕದ್ದು ಹಾಲು ಕುಡಿಯುವುದು ಬೆಕ್ಕಿನ ಹುಟ್ಟು ಗುಣವೇ ಇರಬಹುದು ನಿಜ. ಆದ್ರೆ ಹಾಲು ಕುಡಿತೀನಿ ಅಂತ ಹಠಕ್ಕೆ ನಿಜ ತೊಂದ್ರೆ ನೋಡಮಸಿಲ್ಲ. ಈ ಬೇಟೆಗಾರ ಹಾಕಿದ ಮನೆಯಲ್ಲಿ ಬಿದ್ದು ಸಾವು ನಿಶ್ಚಿತ. ಅದುವೆ ನಮ್ಮ ಭಾವ, ಸಾಯೋದಿಕ್ಕೆ ಅದೇನು ಮನೆಯಲ್ಲಿ ಬೆಳೆದ ಬೆಕ್ಕಲ್ಲ, ಕಾಡಲ್ಲಿ ಬೆಳೆದ ಕಾಡು ಬೆಕ್ಕು. ಆಮೇಲೆ ಸಾಯೋ ಮಾತು ಇನ್ನೆಲ್ಲಿಂದ ಹೇಳು? ಶೀಲ ಶೀಲ ಶೀಲ, ಈ ಬೇಟೆಗಾರ ಬೇಟೆಯಾಡುವುದು ಕಾಡು ಪ್ರಾಣಿಯನ್ನೇ ಹೊರತು ಊರಲ್ಲಿರುವ ಸಾಧು ಪ್ರಾಣಿಗಳೆಲ್ಲ ತಿಳಿದಿರಲಿ. ಭಾವ, ಬೇಟೆಗಾರನ ಕಣ್ಣು ತಪ್ಪಿಸಬೇಕು ಎಷ್ಟಿಲ್ಲ ನುಡಮಸಿಲ್ಲ. ಕುಂಬಾರ ಮಾಡಿದ ಮಡಕೆಯಲ್ಲಿ ಹಾಲನ್ನ ತುಂಬಿ ಅದರ ಮೇಲೆ ಕೈ ಇಟ್ಟು ಇದನ್ನು ಕಾಯುವ ಜವಾಬ್ದಾರಿ ನಿನ್ನದು ಎಂದು ಕಟ್ಟಪ್ಪಣೆ ಮಾಡಿದ ಕಾದಿತು ಆ ಮಣ್ಣಿನ ಮಡಕೆ. ಚೀಲ ಮಣ್ಣಿನಿಂದ ತಯಾರಿಸಿದ ಆ ಮಡಿಕೆಗಿರುವಷ್ಟು ನೀಯತ್ತು ಅದರೊಳಗಿನ ಹಾಲಿಗೂ ಇರಬೇಕಾಗುತ್ತೆ ಅಲ್ವೇನಮ್ಮ? ಭಾವ, ಆ ಜವಾಬ್ದಾರಿಯಿಂದ ಕಾಯುವ ಆ ಮಣ್ಣಿನ ಮಡಿಕೆಗೆ, ಆ ತುಂಬಿನ ಹಾಲಿಗೆ ಒಂದೇ ಒಂದು ಹನಿ ಹುಳಿ ಹಿಂಡಿದ್ರೆ ಆಗ ಸಾಧ್ಯ.
ಹಾ ನೋಡಮ್ಮ, ತುಂಬಿದ ಹಾಲಿನ ಬಿಂದಿಗೆಗೆ ಒಂದೇ ಒಂದು ತೊಟ್ಟು ಹುಳಿ ಬಿದ್ದರೆ ಸಾಕಮ್ಮ, ಇಡೀ ಹಾಲೇ ಕೆಟ್ಟೋಗುತ್ತೆ. ಅದಕ್ಕೆ ನಮ್ಮ ಕವಿ ಯಾರು ಗೊತ್ತಾ, ಶ್ರೀ ಗುರುರಾಜ ಸೋಮಣ್ಣ ಅವರು ಒಂದು ಮಾತು ಹೇಳ್ಯಾರ, ನೆನಪಿಟ್ಕೋ. ಈ ನೆನಪಿಟ್ಕೊಳ್ಳೋದು ಅಷ್ಟೇ ಅಲ್ಲ, ಈ ತುಂಬಿದ ಸಮಾಜದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಹೆಣ್ಣು ನೆನಪಿಟ್ಕೋ. ಎಚ್ಚರ ತಂಗಿ ಎಚ್ಚರ, ಈ ಕಲಿಯುಗದಲ್ಲಿ ಕಾಮದ ಪಿತ್ತ ನೆನಪಿಗಾರಿಸಿಕೊಂಡಿರುವ ಹುಚ್ಚರಿರುವರು ಎಚ್ಚರ. ಒಂದು ವೇಳೆ ಹುಳಿ ಬಿದ್ದ ಹಾಲು ಕೆಟ್ಟು ಹೋಗುತ್ತೆ, ಈ ಸಮಾಜ ಅದೇ ಹುಳಿ ಬಿದ್ದಿರೋ ಹಾಲನ್ನ ಮೊಸರು ಮಜ್ಜಿಗೆ ಮಾಡಿ ಕುಡಿದು ಆನಂದ ಪಡೋದನ್ನ ನೀನ್ ಕೇಳಿಲ್ವಾ? ನಮಸಿಲ, ಹುಳಿ ಹಿಂಡಿದ ಹಾಲಿನಿಂದ ಮೊಸರು ಮಜ್ಜಿಗೆ ತಯಾರಿಸುವುದು ಸಹಜವಮ್ಮ. ಆದ್ರ ಮಾನವಂತರ ಮನೆತನದಲ್ಲಿ ಮೀಸಲಾಗಿಟ್ಟ ಕಪ್ಪು ಎಂಬ ಹುಳಿ ಹಾಕಿ ಮಾಡಿದ ಮೊಸರು ಮಜ್ಜಿಗೆ ಸೊಂಪಾದ ಪರಿಮಳ ಬೀರುತ್ತಮ್ಮ. ಆದ್ರೆ ಬೇರೆಯವರು ಹಿಂಡಿದ ಹುಳಿಯಿಂದ ಮಾಡಿದ ಮೊಸರು ಮಜ್ಜಿಗೆ ವಾಸನೆ ಹೊಡೆಯುತ್ತಮ್ಮ. ಇಟ್ಟು ತಿನ್ನಲು ಹೋದರೆ ಕೆಟ್ಟ ಹುಳವಾದಿತು ಹೊರತು ಅದೆಂದಿಗೂ ಸೊಂಪಾದ ಪರಿಮಳ ಬೀರಲು ಸಾಧ್ಯ ಇಲ್ಲ. ಭಾವ, ಅಲ್ಲಿ ಕೆಟ್ಟು ಹೋಗೋ ಮೊಸರನ್ನ ಕಡಗೋಲಿನಲ್ಲಿ ಕಡೆದು ತುಪ್ಪ ಮಾಡಿ ತಿನ್ಬಹುದು ಅಲ್ಲ? ಕಡುಗೋಲಿನಿಂದ ಕಟ್ಟಿದ ಆ ನಿನ್ನ ಬೆಣ್ಣೆ ಬೇಡುವ ಜನಗಳು ಬಂದು ಕೇಳಿದಾಕ್ಷಣ ನೀನು ಬೆಣ್ಣೆ ಕೊಟ್ಟಾಗ, ಯಾರು ನೀನು ಬೆಣ್ಣೆ ಕೊಟ್ಟಾಗ ತಿನ್ನುವ ಬಾಯಿ ಸುಂದಿರ್ಬೋದಮ್ಮ. ಆದ್ರೆ ಚಾಣಾಕ್ಷ ಈ ವಾಸನೆ ಗ್ರಹಿಸುವ ಮೂಗು ಹೇಳುತ್ತೆ, ಇದು ಯಾವುದು, ಇದು ಮಾನವಂತರ ಮನೆತನದ ಭೇಟಿ ಅಲ್ಲ. ಹೆಣ್ಣು ಎಷ್ಟೇ ಕದ್ದು ಮುಚ್ಚಿ ಹಾದ್ರ ಮಾಡಿ ಹಾಡದ ಮಗಗ ಸೂಳೆ ಸೂಳೆ ಮಗ ಅನ್ನುತ್ತೆ ಈ ಸಮಾಜ. ಯಾವತ್ತಿಗೂ ಭಾರತೀಯ ಮಗ ಅಂತ ಹೇಳುತ್ತಾ ಸಾಧ್ಯವೇ ಇಲ್ಲ. ಭಾವ, ನೀನ್ ಮಾತಾಡ್ತಾ ಇರೋ ರೀತಿ ನೋಡಿದ್ರೆ ನಾನೇ ತಪ್ಪು ಮಾಡಿದ್ದೀನೇನೋ ಅನ್ನೋ ಹಾಗಿದೆ. ನಮಸಿಲ, ಮಗು ಕಾಲ ಮೇಲೆ ಹೇಸಿಗೆ ಮಾಡಿಕೊಂಡಿದ್ದು ಎಂದಾಕ್ಷಣ ಆ ಮಗುವಿನ ಕಾಲ ಕತ್ತರಿಸಕ್ಕಾಗತ್ತೇನಮ್ಮ? ಆ ಮಗುವಿನ ಕೈ ಬಾಯಿ ಅಷ್ಟೇ ಅಲ್ಲಮ್ಮ, ಅದರ ಮುಗುಳಿಯನ್ನು ಸಹ ತೊಳೆದು ಹೇಳಬೇಕಾಗುತ್ತೆ. ಇನ್ನೊಂದು ಸಲ ಈ ರೀತಿ ತಪ್ಪು ಮಾಡಬಾರ್ದು ಅಂತ. ಸಿಲೋ, ನಿನಗೆ ಕೊನೆಯದಾಗಿ ಒಂದು ಮಾತು ಕೇಳು. ಹೆಣ್ಣು ಅರಿತು ನಡೆದಿದ್ದಿ ಆದ್ರೆ ಈ ಮಾನವಂತರ ಮನೆಗಾಗುವಳು ನಾರಿ. ಈ ಮಾನವಂತರ ಮನೆಯಲ್ಲಿ ಅವಳಾದ್ರೆ ಅವಳಾಗುವಳು ನಾರಿ. ಅದರ ದಾರಿ ತಪ್ಪಿ ನಡೆದಿದ್ದಾದ್ರೆ ಮನೆಯಷ್ಟೇ ಅಲ್ಲ, ಇಡೀ ಊರೇ ಆಗುವಳು ಕಲ್ಯಾಣಿ ಎಂಬುದನ್ನು ಮಾತ್ರ ಮರಿಬೇಡ. ಸೊಸೆ ಇಬ್ರು ಗಂಭೀರವಾದ ವಿಚಾರವನ್ನ ಮಾತಾಡುವಂತೆ ಕಾಣ್ತಾ ಇದೆಯಲ್ಲ? ಏನಿಲ್ಲ ಗಂಡ, ಶೀಲಾ ನಮ್ಮ ಮನೆ ಹೊಸಬ್ಳು, ಮೇಲಾಗಿ ಇನ್ನೂ ಚಿಕ್ಕವಳಲ್ವಾ, ಅದಕ್ಕೋಸ್ಕರ ನಮ್ಮ ಮನೆಯ ರೀತಿ ನೀತಿಗಳನ್ನು ನನ್ನ ತಂಗಿನ ಅಷ್ಟು ದಡ್ಡಳಂತ ಕಟ್ಕೊಡಿದ್ರು. ವಿದ್ಯಾವಂತೆ ಬುದ್ಧಿವಂತೆ ಅಷ್ಟು ಯಾಕೆ, ನನ್ನ ಮೈದುನಿಗೆ ತಕ್ಕ ರೂಪವನ್ನು ಗೊತ್ತೇನೋ. ನೋಡಿ ಗಂಗಾ, ನೋಡಿದ್ಯಾ, ನಿನ್ನ ತಂಗಿಗೆ ನೀವು ವರ್ಣಿಸುವ ರೀತಿ ಇಷ್ಟ ಆಗ್ಲಿಲ್ಲ ಅಂತ ಕಾಣುತ್ತೆ. ಅಂದು ನೀ ಹೇಳಿದ ಮಾತು ಕೇಳಿ ಸೀರೆ ಕೊಡಿಕೊಂಡು ಒಳಗೆ ಹೋಗೇ ಬಿಟ್ಟು. ಹಾ ಅದಿರ್ಲಿ, ಹೌದು ನೀ ದೇವಸ್ಥಾನಕ್ಕೆ ಹೋಗಿದ್ದಿಲ್ಲ, ಆ ಬಸವಣ್ಣನ ಹತ್ರ ಏನಂತ ಬೇಡ್ಕೊಂಬಂದ? ಪ್ರತಿಯೊಬ್ಬ ಹೆಣ್ಣು ಬಯಸಿದೆ ಈ ಮನೆತನ ಯಾವತ್ತೂ ನಗು ನಗುತ್ತಾ ಇರುವಂತ ಆಶೀರ್ವದಿಸಿ. ಅಷ್ಟೆಲ್ಲ ನನ್ನ ಗಂಡನಿಗೆ ಮುದ್ದಾಡಲು ಒಂದು ಮುದ್ದಾದ ಮಗುವನ್ನ ಕರುಣಿಸಂತ ಆ ಬಸವಣ್ಣ ಹತ್ರ ನಾನು ಬೇಡ್ಕೊಂಡು ಬಂದೆ. ಹೌದಾ? ನೋಡಿ ಗಂಗಾ, ಕಂಡ ದೇವರಿಗೆ ಹರಕೆಯನ್ನು ಹೊತ್ತಾಕ್ಷಣ ಆ ಬಸವಣ್ಣ ಮಗುವನ್ನು ದಯಪಾಲಿಸ್ತಾನ ನೋಡು. ಆ ಮಗುವನ್ನು ದಯಪಾಲಿಸುವ ಸಾಕ್ಷಾತ್ ನಿನ್ನ ಪತಿ ದೇವರೇ ಇಲ್ಲೇ ನಿಂತಿರುವಾಗ ಪಾಪ ಆ ಕಲ್ಲು ದೇವರಾದ್ರೆ ಏನ್ ಮಾಡ್ಯಾನ? ಹಾಗಾದ್ರೆ ಈ ದಯಪಾಲಿಸುವ ದೇವರಿಗೆ ಏನ್ ಬೇಕು? ಈ ನನ್ನ ಮುದ್ದಾದ ಮಡಿದಿಯಿಂದ ಒಂದು ಸಿಹಿ ಮುತ್ತು,
ನಗು ಚೆಲ್ಲು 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 ನಗು ಚೆಲ್ಲು ಚೆಲ್ಲು ಚೆಲ್ಲುತ್ತಾಳು ನಗು ಚೆಲ್ಲುತ್ತಾಳು ಚೆಲ್ಲಾಟ ಆಡಿಸುತ್ತಾಳು ಚೆಲ್ಲುತ್ತಾಳು ನಗು ಚೆಲ್ಲುತ್ತಾಳು ಚೆಲ್ಲಾಟ ಆಡಿಸುತ್ತಾಳು ಕುಡಿ ಕಣ್ಣೋಟದೆ ನುಡಿ ಸಂಗೀತದೆ ನನ್ನ ಹೀಗೆ ಕಾಡಿಸುತ್ತಾಳೋ ಚೆಲ್ಲು ಚೆಲ್ಲು ನಗು ಚೆಲ್ಲು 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 ನಗು ಚೆಲ್ಲು ಚೆಲ್ಲು ಚೆಲ್ಲುತ್ತಾಳು ನಗು ಚೆಲ್ಲುತ್ತಾಳು ಚೆಲ್ಲಾಟ ಆಡಿಸುತ್ತಾಳು ಸುಮ ಕರಗೋ ಚಂದ್ರಮ ನಿಂಗೆಲ್ಲಿ ಹೋಲಿಕೆ ಹೇಳು ಮನ ಶ್ರೀಗಂಧವು ಗುಣ ಸೌಗಂಧವು ನಿನ್ನ ಸಾಟಿನಿಲ್ಲವು ಎಲ್ಲಿ ಚೆಲ್ಲು ಚೆಲ್ಲು ನಗು ಚೆಲ್ಲು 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 ನಗು ಚೆಲ್ಲು ಚೆಲ್ಲು ಚೆಲ್ಲುತ್ತಾಳು ನಗು ಚೆಲ್ಲುತ್ತಾಳು ಚೆಲ್ಲಾಟ ಆಡಿಸುತ್ತಾಳು ನೀ ಚೈತ್ರವು ನಮ ಈ ಬಾಡಿಗೆ ನೀ ಮೇಘವು ಎದೆಯ ಬಾನಿಗೆ ಮಳೆ ಕಾಯೋ ಇಲ್ಲಿ ಅಲೆ ಕಾಯೋ ಶಿಲೆ ಹಾಗೇನ ಕಾರೆನು ನಿನ್ನ ನದಿಗೆ ಸಾಗರ ಲತೆಗೆ ಹಾಮರ ಸದಾ ನೀ ಹಾಗೆ ಸೇರಿಕೊಂಡ ಚೆಲ್ಲು ಚೆಲ್ಲು ನಗು ಚೆಲ್ಲು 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 ನಗು ಚೆಲ್ಲು ಚೆಲ್ಲು ಚೆಲ್ಲುತ್ತಾಳು ನಗು ಚೆಲ್ಲುತ್ತಾಳು ಚೆಲ್ಲಾಟ ಆಡಿಸುತ್ತಾಳು ಚೆಲ್ಲುತ್ತಾಳು ನಗು ಚೆಲ್ಲುತ್ತಾಳು ಚೆಲ್ಲಾಟ ಆಡಿಸುತ್ತಾಳು ಕುಡಿ ಕಣ್ಣಾಟದೆ ನುಡಿ ಸಂಗೀತದೆ ನನ್ನ ಹೀಗೆ ಕಾಡಿಸುತ್ತಾನೆ ಚೆಲ್ಲು ಚೆಲ್ಲು ನಗು ಚೆಲ್ಲು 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 ನಗು ಚೆಲ್ಲು ಚೆಲ್ಲು